ಐನಾಪುರ್ ಯಾತ್ ನೀರಾವರಿ ಮೂಲಕ ಕಾಲುವೆಗಳಿಗೆ ನೀರು ಹರಿಸುವ ಕಾರ್ಯಕ್ಕೆ ಕಾಗವಾಡ ಮತಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಅವರ ಮಾನ್ಸೂನ್ ಮಳೆ ವಿಳಂಬವಾಗಿರುವುದನ್ನು ಮನಗಂಡು ರೈತರಿಗೆ ನೀರಿನ ತೊಂದರೆ ಆಗಬಾರದು ಜನ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಅಭಾವ ಉಂಟಾಗಬಾರದು ಎಂದು ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಕಾಲುವೆ ನೀರು ಹರಿಸಲು ಸೂಚನೆ ನೀಡಿದ್ದರು ಅದರಂತೆ ಇಂದು ಶಾಸಕರ ಅನುಪಸ್ಥಿತಿಯಲ್ಲಿ ಮೂಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೂತಾಳಿ ತರ್ತರೆ ಜಾಕ್ವೆಲ್ ಮೋಟಾರುಗಳಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು ಈ ವೇಳೆ ಮಾತನಾಡಿದ ಐನಾಪುರ್ ನೀರಾವರಿ ಇಲಾಖೆ ಅಧಿಕಾರಿ ಪ್ರಶಾಂತ್ ಪೋದ್ದಾರ್ ಹೆಪ್ಪರಿಗಿ ಜಲಾಶಯದ ಐನಾಪುರ್ ಏತ್ ನೀರಾವರಿ ಯೋಜನೆಯ ಕಾಲುವೆಗಳ ಮೂಲಕ ನೀರು ಹರಿಸಲು ಶಾಸಕರು ಸೂಚನೆ ನೀಡಿದ್ದರು ಅದರಂತೆ ಮೊದಲ ಅವಧಿಗೆ ಒಂದು ಮೋಟಾರು ಮೂಲಕ ನೀರು ಹರಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ ಇವತ್ತು ನಾವು ಐನಾಪುರ್ ಏತ್ ನೀರಾವರಿ ಯೋಜನೆಯನ್ನು ಮೊದಲನೇ ಹಂತದ ಒಂದು ಕಂಪನಿ ಇವತ್ತು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ಇದರಿಂದಾಗಿ ನಾವು ಮೂಳೆ ಮನ್ಸೂಳಿ ಈ ಕಡೆ ಕೆಂಪವಾಡ ನವಳಿಹಾಳ ಮತ್ತು ಈ ಕಡೆ ಸಿದ್ದೇವಾಡಿ ಕೋಲ್ಗುಡ್ಡ ಈ ಕಡೆ ನಾವು ನೀರನ್ನು ಹರಿದಿರಲಿಕ್ಕೆ ನಾವು ಒಂದು ಯೋಜನೆ ರೂಪಿಸ್ಕೊಂಡಿವಿ ಮತ್ತು ಕಳೆದ ಒಂದು ಬೇಸಿಗೆ ಕಾಲದಲ್ಲಿ ಶಾಸಕರ ಒಂದು ಪ್ರಯತ್ನದಿಂದ ಒಂದು ಶ್ರೀಮಂತ ಪಾಟೀಲ್ ಸಾಹೇಬರ ಒಂದು ಇದರಿಂದ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎರಡು ಸಾರಿ ನಾವು ಪಂಪ್ಗಳನ್ನು ಚಾಲೂ ಮಾಡಿ ಅದನ್ನು ನಾವು ನೀರಾವರಿ ಅನುಕೂಲ ಮಾಡಿಕೊಟ್ಟಿದ್ದೀವಿ ಈಗ ಬೇಸಿಗೆಯಲ್ಲಿ ನೀರು ಕಡಿಮೆ ಇರೋದರಿಂದ ವಾಟರ್ ಲೆವೆಲ್ ಕಮ್ಮಿ ಇರೋದರಿಂದ ನಾವು ಒಂದು ಪಂಪ್ಗಳನ್ನು ಚಾಲೂ ಮಾಡಿರಲಿಲ್ಲ ಈಗ ಇನ್ಫ್ಲೋ ಜಾಸ್ತಿ ಆಗಿದೆ ಸೊ ಒಂದು ಲೆವೆಲ್ ಬಂದಿದೆ ಅದಕ್ಕೆ ನಾವು ಇವತ್ತು ಪಂಪ್ಗಳನ್ನು ಚಾಲೂ ಮಾಡ್ತಾ ಇದ್ವಿ ಎಷ್ಟು ಪಂಪ್ ಪ್ರಾರಂಭ ಮಾಡ್ತೀರಿ ಮೊದಲನೇದಾಗಿ ನಾವು ಇವತ್ತು ಒಂದು ಪಂಪನ್ನು ಚಾಲೂ ಮಾಡಿ ಇದನ್ನು ಯೋಜನೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ವಾಟರ್ ಲೆವೆಲ್ ಹೆಚ್ಚಾದಂಗೆ ಆದಂಗೆ ಇನ್ನೊಂದು ಪಂಪನ್ನು ಚಾಲೂ ಮಾಡಿ ಎರಡು ಪಂಪನ್ನ ಚಾಲೂ ಮಾಡಿ ಪೂರ್ತಿ ಹರಿವನ್ನು ನಾವು ಕಾಲುವೆಯಲ್ಲಿ ಹರಿಬಿಡ್ತೀವಿ ಈ ನಿರಂತರವಾಗಿ ಅಕ್ಟೋಬರ್ವರೆಗೆ ಇರೋದಲ್ಲ ರೀ ಹಾಂ ನೀರಿಂದ ಒಂದು ಇದನ್ನು ನೋಡಿಕೊಂಡು ನೀರು ಹೆಚ್ಚಾಗ್ತಾನೆ ಹೋಗುತ್ತೆ ಒಳಹರಿವು ಹೆಚ್ಚಾದಂಗೆ ನಮ್ಗೆ ಪಂಪ್ ಕೆಪಾಸಿಟಿನೂ ಡಿಸ್ಚಾರ್ಜ್ ಜಾಸ್ತಿ ಆಗ್ತದೆ ಸೊ ಡಿಸ್ಚಾರ್ಜ್ ಜಾಸ್ತಿ ಆಗ್ಬೇಕಂದ್ರೆ ನೀರು ಬೇಕಾ ಎಷ್ಟು ಎಕರೆ ಕ್ಷೇತ್ರಕ್ಕೆ ನೀರು ಹೋಗ್ತಿದ್ರು ಇದು ಪ್ರತಿ 21,000 ಹೆಕ್ಟೇರ್ಗೆ ನಾವು ನೀರು ಕೊಡ್ತೀವಿ ಇದರಿಂದ ಅರೌಂಡ್ ಒಂದು ಹನ್ನೆರಡು ಹಳ್ಳಿಗಳಿಗೆ ಇದರಿಂದ ಪ್ರಯೋಜನ ನಂತರ ಮಾತನಾಡಿದ ಶಾಸಕರ ಆಪ್ತ ಸಹಾಯಕ ಸಚಿನ್ ದೇಸಾಯಿ ಕಳೆದ ಬೇಸಿಗೆ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಜನ ಜಾನುವಾರುಗಳಿಗೆ ನೀರಿನ ಅಭಾವ ಆಗಬಾರದು ಎಂದು ಶಾಸಕ ಶ್ರೀಮಂತ್ ಪಾಟೀಲ್ ಅವರು ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡಿ ಮೊದಲ ಬಾರಿಗೆ ಬೇಸಿಗೆ ಅವಧಿಯಲ್ಲಿ ಕಾಲುವೆಗಳಿಗೆ ನೀರು ಹರಿಸಿದ್ದರು ಯೋಜನೆಯನ್ನು ಮೊದಲನೇ ಪಂಪ್ ಸೆಟ್ ಅನ್ನು ಮಾನ್ಯ ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಶ್ರೀಮಂತಾದ್ಯ ಪಾಟೀಲ್ ಇವರ ಆದೇಶದ ಮೇರೆಗೆ ಎಲ್ಲ ಅಧಿಕಾರಿ ಹಾಗೂ ರೈತರನ್ನು ಕೂಡಿಸಿ ಈ ಒಂದು ಪಂಪ್ ಸೆಟ್ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಈಗಾಗಲೇ ಕಳೆದ ಬೇಸಿಗೆಯಲ್ಲಿ ಮಾನ್ಯ ಶಾಸಕರು ರೀಜನಲ್ ಕಮಿಷನರ್ ಇವರಿಗೆ ಮಾತಾಡಿ ಎರಡು ಸಲ ರೈತರಿಗೆ ನೀರನ್ನು ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇದರಿಂದ ಸುಮಾರು 10 ಗ್ರಾಮಗಳಿಗೆ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರು ಜಾನುವಾರುಗಳಿಗೆ ನೀರು ಅದೇ ರೀತಿ ಕೃಷಿ ಮಾಡುವುದಕ್ಕೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅದಕ್ಕಾಗಿ ಈ ಸಲ ನೀರಿನ ಅಭಾವ ಅಷ್ಟೊಂದು ಆಗಿರಲಿಲ್ಲ ಆದರೂ ಮಳೆ ತಡವಾಗಿದ್ದರಿಂದ ಈ ಮುಂಗಾರು ಮಳೆ ಸ್ವಲ್ಪ ಇನ್ನು ಕೊಂಕಣ ಭಾಗದಲ್ಲಿ ಮಳೆ ಕಡಿಮೆ ಇರುವುದರಿಂದ ಹೊಳೆಗೆ ಇನ್ಫ್ಲೋ ಕಡಿಮೆ ಇರೋದರಿಂದ ಸ್ವಲ್ಪ ಈ ಪಂಪ್ಸೆಟನ್ನು ಸ್ಟಾರ್ಟ್ ಮಾಡೋಕ್ಕೆ ಲೇಟ್ ಆಗಿದೆ ಆದರೂ ನಾವು ಬೇಸಿಗೆ ಕಾಲದಲ್ಲಿ ಎರಡು ಸಲ ಸ್ಟಾರ್ಟ್ ಮಾಡಿದ್ದೀವಿ ನೀರಿನ ಅಭಾವ ಏನು ಅಷ್ಟೊಂದು ಇಲ್ಲ ಆದರೂ ಶಾಸಕರು ಇದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಕೂಡಲೇ ಹೇಳಿ ಅವರು ಬೆಂಗಳೂರಿನಲ್ಲಿ ಇರೋದರಿಂದ ನಾನು ಬರೋವರೆಗೆ ವೇಟ್ ಮಾಡೋದು ಬೇಡ ನೀವು ರೈತರು ನೀವೆಲ್ಲ ಅಧಿಕಾರಿಗಳ ಕೂಡಿ ಪಂಪ್ಸೆಟನ್ನು ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ ಈ 10 ಗ್ರಾಮಗಳಿಗೆ ಈಗ ಸಾಹೇಬ್ ಹೇಳ್ದಂಗೆ 21,000 ಹೆಕ್ಟರ್ಗಳಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಿ ಕೊಡಬೇಕಂತ ಇವತ್ತು ನಾವು ಈ ಪೂಜೆಯನ್ನು ಮಾಡಿದ್ದೀವಿ ಈ ವೇಳೆ ಮೂಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಳಪ್ಪ ನರಟ್ಟಿ ಧರ್ಮಾಜಿ ಕೋಳೇಕರ್ ಮಹಾದೇವ್ ಕೋಳಿ ಐನಾಪುರ್ ಯಾತ್ ನೀರಾವರಿ ಇಲಾಖೆ ಅಧಿಕಾರಿಗಳಾದ ಬಿಬಿ ಗಲಗಲಿ ಸಾಗರ್ ಪವಾರ್ ರೈತ ಮುಖಂಡರಾದ ಸುರೇಶ್ ಹಳ್ಳೋಳ್ಳಿ ಗಜಾನನ್ ಮುಂಜೆ ಮಧು ಥರ್ತರೆ ದಿಲೀಪ್ ಭರಂ ಒಡೆಯರ್ ಸೇರಿದಂತೆ ಹಲವು ರೈತರು ಉಪಸ್ಥಿತರಿದ್ದರು ವಿಜಯ ಮಂತೇಶ್ ಕೇರಿ ಕನ್ನಡಮ ನ್ಯೂಸ್ ನೆಟ್ವರ್ಕ್ ಕಾಗವಾಡ್